हलो फ्रेंड्स एल्लरिगू नमस्कार रेखा अडुगे चानल गे स्वागत प्लीज नन चानल ना सब्सक्राइब माडि आगे पक्कदल्लिरो बेल आइकन कूड क्लिक माड्कोळ्ळि बन्नि इवत्तु ईजी आगि कुक्कर अल्लि निमगे बनाना केक रेसिपी माडो तोर्सिकोड्तीनि नन्न हत्र ओवन इल्ल इद्दाग नानु खंडित तोर्स्तीनि आदरे कुक्कर अल्लि तुंबाने सुलभवागि माड्कोबहुदु अदरल्लू मक्कळु दोड्डोरु एल्लरू इष्टपट्टु एंजॉय माड्कोंडु तिन्नबहुदु अष्टे टेस्टी आगि सुलभवागि माड्कोबहुदु इदक्के बेकागुव इंग्रेडियंट्स एरडु पच्चबाळेहण्णु तगोंडिदीनि ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಬದಲು ನೀವು ಗೋಧಿ ಕೂಡ ಯೂಸ್ ಮಾಡ್ಕೋಬೋದು, ಗೋಧಿ ಹಿಟ್ಟು. ಮತ್ತು ಇಲ್ಲಿ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿಸಿ ತಣ್ಣಗಿರುವಂಥ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು ಬೇಕಾಗುತ್ತೆ. ಕಾಲು ಕಪ್ ಆಗೋಷ್ಟು ಅಡುಗೆ ಎಣ್ಣೆ ಬೇಕಾಗುತ್ತೆ. ಮತ್ತು ಇಲ್ಲಿ ಬೇಕಿಂಗ್ ಪೌಡರು, ಇದು ಕೇಕಿಗೆ ಹಾಕಿದ್ರೆ ನಿಮಗೆ ಫ್ಲಫಿ ಅನ್ನೋದು ಬರೋದು. ಒನ್ ಟೀಸ್ಪೂನ್ ತೊಗೊಂಡಿದ್ದೀನಿ. ಅರ್ಧ ಟೀಸ್ಪೂನು ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ವೆನಿಲಾ ಎಸೆನ್ಸು 1 ಟೀಸ್ಪೂನ್ ಬೇಕಾಗುತ್ತೆ. ಹಾಗೆ ಚಾಕೋ ಚಿಪ್ಸು ಒಂದು 3 ಟೇಬಲ್ ಸ್ಪೂನ್ ಬೇಕು. ಆಲ್ರೆಡಿ ಈ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಈಗ ಯಾವ ರೀತಿ ಮಾಡೋದಂತ ನೋಡೋಣ. ಈಗ ನೋಡಿ ಕೇಕ್ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಬಟರ್ ಪೇಪರ್ ಹಾಕಿ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ನೀವು ಕೇಕ್ ಪಾತ್ರೆ ಇಲ್ಲಾಂದರೆ ನಾರ್ಮಲ್ ಸ್ಟೀಲ್ ಟಿಫನ್ ಬಾಕ್ಸ್ ಇರುತ್ತಲ್ಲ, ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಈಗ ಸ್ಟೌ ಆನ್ ಮಾಡಿಕೊಂಡು ಸ್ಟೌನ ಸಿಮ್ಮಲ್ಲಿ ಇಟ್ಕೊಂಡು ಅದರೊಳಗೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಕುಕ್ಕರೊಳಗೆ. ಕುಕ್ಕರೊಳಗೆ ನಿಮಗೆ ಈ ಥರ ಸ್ಟ್ಯಾಂಡ್ ಇಲ್ಲಾಂದರೆ ಈ ಥರ ಬೌಲ್ ಬರುತ್ತಲ್ವ, ಅದನ್ನು ನೀವು ಉಲ್ಟ ಮಾಡಿ ಇಟ್ಕೊಬೋದು. ಅಥವಾ ಯಾವುದಾದ್ರೂ ದಪ್ಪ ಇರುವಂಥ ಪ್ಲೇಟ್ ಕೂಡ ಉಲ್ಟ ಮಾಡಿ ಇಟ್ಕೋಬೋದು. ಈಗ ಇದನ್ನು ಮುಚ್ಚಲ ಮುಚ್ಚಿ 10 ನಿಮಿಷವರೆಗೂ ಫ್ರೀ ಇಟ್ ಮಾಡ್ಕೊತೀನಿ ಅಂದರೆ ಬಿಸಿ ಆಗಿಬಿಡ್ತೀನಿ. ಸಿಮ್ಮಲ್ಲೇ ಬಿಟ್ಕೊಂಬಿಡಿ, ಅದನ್ನೊಂದು ಸಿಮ್ಮಲ್ಲೇ ಇಡಬೇಕು. ಈಗ ಒಂದು ಬೌಲ್ಗೆ ನಾನು ಬಾಳೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಚ್ ಮಾಡ್ಕೊತ ಇದ್ದೀನಿ. ಇದು ಸ್ಪೂನಲ್ಲೇ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಈ ಥರ ಬೇಳೆ ಮಸಿಯೋದ್ರಲ್ಲಿ ಮಾಡಿಕೊಂಡ್ರೆ ಬೇಗನೆ ಸ್ಮ್ಯಾಚ್ ಆಗುತ್ತೆ ಇದು. ಮತ್ತು ಅದು ಲಿಕ್ವಿಡ್ ಥರ ಆಗಬೇಕು, ಅದಕ್ಕೋಸ್ಕರನೇ ನಾನು 2 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ, ಪೂರ್ತಿ ಅನ್ನಾಗಿರೋದು ತೊಗೊಂಡಿದ್ದೀನಿ. ಇದು ಕುಕ್ಕರಲ್ಲಿ ಮಾಡೋದ್ರಿಂದ ನಿಮಗೆ ನಾರ್ಮಲ್ ಓವನಲ್ಲಿ ಯಾವ ಥರ ಇರುತ್ತೋ ಟೇಸ್ಟು ಅದೇ ಥರನೇ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು 1/2 ಕಪ್ ಆಗೋಷ್ಟು ಎಣ್ಣೆ ಮತ್ತು ಸಕ್ಕರೆ ಹಾಕೊತ ಇದ್ದೀನಿ. ಅರ್ಧ ಕಪ್ ಆಗೋಷ್ಟು ಮೊಸರು ಹಾಕೊತ ಇದ್ದೀನಿ. ನೀವು ಇಲ್ಲಿ ಏನಾದರೂ ಎಗ್ ಇಷ್ಟಪಡೋದಾದರೆ ಒಂದು 2 ಎಗ್ನ ನೀವು ಎಗ್ ಬೀಟ್ ಮಾಡಿಕೊಂಡು ಸಪ್ರೇಟಾಗಿ ಈ ಪ್ಲೇಸಲ್ಲಿ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಅದೇ ನಿಮಗೆ ಮೊಟ್ಟೆ ಇಷ್ಟಪಡಲ್ಲ ಅಂದರೆ ಮೊಸರು ಯೂಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಒಂದು 2 ನಿಮಿಷವರೆಗೆ ಈ ಥರ ಮಾಡೋದ್ರಿಂದ ನಿಮಗೆ ಕೇಕು ಫ್ಲಫಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟಿಪ್ಸನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕೇಕು ಮನೆಯಲ್ಲಿ ಬೇಕ್ರಿ ಥರನೇ ಟೇಸ್ಟ್ ಸಿಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣ. ಇಲ್ಲಿ ನಾನು 1 ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕೊತ ಇದ್ದೀನಿ. ನೀವು ಮೈದಾ ಹಿಟ್ಟು ಇಷ್ಟಪಡಲ್ಲ ಅಂದರೆ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರು, ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಅಡುಗೆ ಸೋಡಾ ಒಂದು 1/2 ಟೀಸ್ಪೂನು, 1 ಟೀಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಅದು ಡಿ ಮಾರ್ಟಲ್ಲಿ ಮತ್ತು ನಾರ್ಮಲ್ ಹೋಲ್ಸೇಲ್ ಅಂಗಡಿಗಳಲ್ಲೂ ಸಿಗುತ್ತೆ, ನಿಮಗೆ ಕಡಿಮೆ ರೇಟ್ಗೆ ಸಿಗುತ್ತೆ, ತಗೊಬಂದು ಯೂಸ್ ಮಾಡ್ಕೋಬೋದು. ಈಗ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಒಂದು 1/2 ಕಪ್ ಆಗೋಷ್ಟು ಹಾಲು ಎತ್ತಿಟ್ಟಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾರೋದು, ನಾವು ಕೇಳೋವಂಥ ರೆಸಿಪಿ ನೀವು ಮಾಡಲ್ಲ ಅಂತ. ನಾ ಪ್ರತಿಯೊಂದು ಮಾಡೋವಂಥ ರೆಸಿಪಿನೂ ಎಲ್ಲರೂ ಕೇಳೋವಂಥದ್ದೇ, ದಯವಿಟ್ಟು ಯಾವುದೇ ರೀತಿ ಬೇಜಾರು ಮಾಡ್ಕೊಬೇಡಿ. ಖಂಡಿತ ಪ್ರತಿದಿನವೂ ಒಬ್ಬೊಬ್ಬರು ರೆಸಿಪಿನೂ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ, ನನಗೆ ಅದೇ ಖುಷಿಯಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಿಟ್ಟು ದೋಸೆ ಹಿಟ್ಟು ಥರ ತೆಳ್ಳಗಿರಬಾರ್ದು, ಮತ್ತು ಗಟ್ಟಿಯಾಗೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ನಾನು ಆಲ್ರೆಡಿ ಬೇರೆ ಥರ ಕೇಕ್ ರೆಸಿಪಿ ಎಲ್ಲ ತೋರಿಸಿದ್ದೀನಿ. ಸೊ ಇದಕ್ಕೆ ಇನ್ನೂ ಸ್ವಲ್ಪ ಉಳಿದಿರುವಂಥ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಟೀಸ್ಪೂನ್ ಆಗೋಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊತ ಇದ್ದೀನಿ. ವೆನಿಲಾ ಎಸೆನ್ಸು ಆನ್ಲೈನಲ್ಲೂ ಸಿಗುತ್ತೆ, ನಾರ್ಮಲ್ ಶಾಪಲ್ಲೂ ಸಿಗುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಚಾಕೋ ಚಿಪ್ಸು, ಈ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ಹತ್ರ ಚಾಕೋ ಚಿಪ್ಸ್ ಇಲ್ಲ ಅಂದರೆ ನಾರ್ಮಲ್ ಅಂಗಡಿಯಲ್ಲಿ ಡೇರಿ ಮಿಲ್ಕ್ ಸಿಗುತ್ತಲ್ವೋ ಅದನ್ನೇ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಯೂಸ್ ಮಾಡ್ಕೊಬೋದು. ಇಲ್ಲಾಂದರೆ ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಬೇಕಂದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಬೋದು ನೀವಿಲ್ಲಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಈ ಬ್ಯಾಟರ್ ರೆಡಿಯಾಗಿದೆ. ಈಗ ನಾನು ಕೇಕ್ ಪಾತ್ರೆಗೆ ಇದನ್ನು ಹಾಕ್ಕೊತಾ ಇದ್ದೀನಿ ಹಿಟ್ಟು, ಮಿಶ್ರಣದ ಹಿಟ್ಟು. ಕುಕ್ಕರ್ ಕೂಡ ಬಿಸಿ ಇರುತ್ತೆ, ನೆನಪಿರಲಿ. ಇದನ್ನು ನೀವು ಬೇಕ್ ಮಾಡಬೇಕಾದ್ರೆ 45-50 ನಿಮಿಷವರೆಗೂ ಲೋ ಫ್ಲೇಮಲ್ಲೇ ಅಂದರೆ ಸಿಮ್ಮಲ್ಲೇ ಹಿಟ್ಟನ್ನು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸೊ ಇಲ್ಲಿ ಮೇಲೆ ಸ್ವಲ್ಪ ಚಾಕೋ ಚಿಪ್ಸ್ ಉದುರಿಸ್ಕೊತಾ ಇದ್ದೀನಿ. ಫಸ್ಟೇ ನೀವು ಕುಕ್ಕರ್ನ ಬಿಸಿ ಮಾಡೋಕ್ಕಿಟ್ಟರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ. ಈಗ ಇದರೊಳಗೆ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಇಲ್ಲಾಂದರೆ ಬೌಲು ಅಥವಾ ಯಾವುದಾದ್ರು ಪ್ಲೇಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ 1 ಕಪ್ ಆಗೋಷ್ಟು ಪುಡಿ ಉಪ್ಪಾದರೂ ಯೂಸ್ ಮಾಡ್ಕೊಳ್ಳಿ. ಈಗ ಈ ಪಾತ್ರೆ ಇಟ್ಕೊಂಡು
ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಲ ಮುಚ್ಚಿ 50 ನಿಮಿಷವರೆಗೂ ಬಿಡ್ತೀನಿ, ಅಂದರೆ 45-50 ನಿಮಿಷ ಬಿಡ್ತೀನಿ. ಕುಕ್ಕರ್ಗೆ ನಾನು ಯಾವುದೇ ರೀತಿ ರಬ್ಬರ್ ಯೂಸ್ ಮಾಡಿಲ್ಲ ಮತ್ತು ವಿಸಲ್ ಯೂಸ್ ಮಾಡಿಲ್ಲ. ನಾನು ಕೇಕ್ಗಂತಲೇ ಸಪ್ರೇಟಾಗಿ ಕುಕ್ಕರ್ ಇಟ್ಕೊಂಬಿಟ್ಟಿದ್ದೀನಿ. ನಿಮ್ಮ ಹತ್ರ ಕುಕ್ಕರ್ ಇಲ್ಲಾಂದರೆ ಯಾವುದಾದ್ರೂ ಒಂದು ಕಡಾಯಿ ಅಥವಾ ಬಿರಿಯಾನಿ ಪಾತ್ರೆಗಳು ಸಿಗುತ್ತಲ್ಲ ಅದಾದರೂ ಯೂಸ್ ಮಾಡ್ಕೊಬೋದು. ಈಗ 50 ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಇದನ್ನು ನಾನು ಒಂದು ಟೂತ್ ಪಿಕ್ ಕಡ್ಡಿಯಿಂದ ಚುಚ್ಚಿ ಚೆಕ್ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ಅದೊಂಚೂರು ಅಂಟು ಬಂದಿಲ್ಲ ಅಂದರೆ ಚೆನ್ನಾಗಿ ಬೇಕಾಗಿದೆ ಅಂತ. ಅದೇನಾದರೂ ಅಂಟಂಟು ಬಂದರೆ ಇನ್ನೊಂದು 5 ನಿಮಿಷ ಹಾಗೆ ಬಿಟ್ಬಿಡಿ, ಆನಂತರ ಓಪನ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟಾಗಿ ತಣ್ಣಗಾಕ್ಬಿಡ್ತೀನಿ. ಕುಕ್ಕರಿಂದ ತೆಗೆದು ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಕ್ಬಿಡ್ಬೇಕು. ಬಿಸಿ ರವೆ ಕಟ್ ಮಾಡೋಕೆ ಹೋದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ನೆನಪಿರಲಿ. ಆಮೇಲೆ ನೀವು ಮಾಡಿಬಿಟ್ಟು ಟೇಸ್ಟ್ ಚೆನ್ನಾಗಿಲ್ಲ ಹಂಗಿತ್ತು ಹಿಂಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕಂದರೆ ಕೇಕು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬೇಯೋದಕ್ಕೆ 1 ಅವರ್ ತೊಗೊಂಡ್ರೆ ತಣ್ಣಗಾಕೋಕ್ಕೆ 1/2 ಅವರ್ ತೊಗೊಳುತ್ತೆ. ಆದರೆ ನಿಮಗೆ ಆ ಫ್ಲಫಿ ಅನ್ನೋದು ಸಾಫ್ಟ್ ಅನ್ನೋದು ಈಸಿಯಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜ್ ಆಗಿ ಫ್ಲಫಿಯಾಗಿ ಬಂದಿದೆ ಅಂತ. ಖಂಡಿತ ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನೀವು ಕೊಡಿ, ಅವರು ಯಾವ ಅಂಗಡಿಯಿಂದ ತಂದರು ಅಂತ ಕೇಳ್ತಾರೆ ಹೊರತಾಗಿ ನೀವು ಮಾಡಿದ್ದಂತ ಕೇಳೋದಿಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಆದರೆ ನೀವು ಮಾಡಿದ್ದೀರಾ ಅಂತ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತಾರೆ. ಅದರಲ್ಲೂ ನೀವು ಮಕ್ಕಳಿಗೆ ಈ ಥರ ಮನೆಯಲ್ಲೇ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಇದನ್ನು ನೀವು ಮಾಡಿ ಒಂದು 8 ಬಾಕ್ಸ್ಗೆ ಹಾಕಿಟ್ಕೊಂಡು ಒಂದು 3-4 ದಿವಸವರೆಗೂ ಕೇಕ್ನ ಇಟ್ಕೊಂಡು ತಿನ್ಬೋದು. ಫ್ರಿಡ್ಜಲ್ಲಾದರೆ 1 ವಾರ ಇಟ್ಕೊಂಡು ತಿನ್ಬೋದು. ಬೇಕು ಅಂದರೆ ಇದಕ್ಕೆ ನೀವು ಚಾಕ್ಲೇಟ್ ಸಿರಪ್ಪು ನಿಮ್ಗೆ ಯಾವ ಥರ ಡೆಕೋರೇಷನ್ ಕೂಡ ಮಾಡ್ಕೊಬೋದು, ಬರ್ತ್ಡೇ ಕೂಡ ಸುಲಭವಾಗಿ ಮಾಡ್ಕೊಬೋದು. ಖಂಡಿತ ಇವತ್ತಿನ ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ರೇಖಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.